ದನಗಳ ಶೆಡ್ಡಿನಲ್ಲಿ ಕದ್ದು ಮುಚ್ಚಿ ಕೂಡುವ ಪ್ರೇಮಿಗಳ ಕತೆ ಮಾತರಹಳ್ಳಿ ಎಂಬ ಸಣ್ಣ ಹಳ್ಳಿಯಲ್ಲಿ ಮಳೆಯ ಸುಗ್ಗಿಯ ನಡುವೆ ದನಗಳ ಶೆಡ್ಡು ಒಂದು ಮಾತ್ರ ಕುದುರೆಯಂತೆ ಎದ್ದಿರುತ್ತಿತ್ತು. ಇದು ಸಣ್ಣ ಹಳ್ಳಿಯ ಅತ್ಯಂತ ಪುರಾತನ ಶೆಡ್ಡು. ಅಲ್ಲಿ 10 ದನಗಳಿಗೋಸ್ಕರ ಒಣಹುಲ್ಲು, ನೀರು ಮತ್ತು ಮೃದುವಾದ ಭೂಮಿ ಇರುತ್ತಿತ್ತು. ಆದರೆ ಹಳ್ಳಿಯವರಿಗೆ ಗೊತ್ತಿರದಂತೆ ಈ ಶೆಡ್ಡು ದೀರ್ಘಕಾಲದಿಂದ ಇನ್ನೊಬ್ಬರ ಪ್ರೀತಿಯ ಸಾಕ್ಷಿಯಾಗಿತ್ತು, ಮಧು ಮತ್ತು ಗೀತೆಯ ಪ್ರೇಮದ ಆಕರ್ಷಕ ತಾಣ. ಒಂದು ಮಳೆಯ ಸಂಜೆ. ಗೀತೆ, ಮುದ್ದಾದ ಹಳ್ಳಿ ಹುಡುಗಿ, ಬೆಳಿಗ್ಗೆ ಹೊಲದ ಬದಿಯ ಹನಿಗಳಲ್ಲಿ ಕಾಲಿಟ್ಟು ಓಡಾಡುವುದನ್ನು ಇಷ್ಟಪಡುವಳು. ಆಕೆಯ ಕಣ್ಣಲ್ಲಿ ಮಳೆಯ ಶೋಭೆಯಿತ್ತು. ಮಧು, ಹಳ್ಳಿಯ ಜುಮಾನ, ಸಾಯಂಕಾಲ ದನಗಳನ್ನು ನೋಡಿಕೊಳ್ಳುವವ. ಅವನ ಚಿಗುರಿದ ಗಡ್ಡ, ತೋಳಿಗೆನಿಸಿದ ಬಲಿಷ್ಠ ಭುಜಗಳು ಇವೆಲ್ಲ ಗೀತೆಗೆ ಆಕರ್ಷಣೆಯಾಗಿದ್ದವು. ಈ ದಿನ ಮಳೆ ಪ್ರಾರಂಭವಾಗಿದ್ದಂತೆ ಗೀತೆ ಹೊಲದ ತೊಟಿಯಲ್ಲಿ ಚಿಕೋಡಿ ಹಾಕಿ ಓಡುತ್ತಿದ್ದಳು. ಮಳೆ ಬಿರುಸಾಗಿ ಬಂದಾಗ ಅವಳಿಗೆ ಕಾಪಾಟಾಗಿದ್ದು ಒಂದೇ ಒಂದು ತಾಣ, ದನಗಳ ಶೆಡ್ಡು. ಆನಂದದ ಪ್ರೇಮದ ಮುಚ್ಚಾಟ. ಗೀತೆ ಅಚಾನಕ್ಕೆ ಒಳಗೆ ನುಗ್ಗಿದಾಗ ಅಲ್ಲಿಯೇ ನಿಂತಿದ್ದ ಮಧು ಬೆಚ್ಚಿಬಿದ್ದ. ಮಳೆಬಿಲ್ಲಿನ ಸೊಗಸಿನಲ್ಲಿ ತೋಯ್ದ ನಡುಕಿನಲ್ಲಿ ನಿಲ್ಲುತ್ತಿದ್ದ ಗೀತೆಯನ್ನು ಕಂಡು ಮಧು ಅಜ್ಜಿಗೆ ಅರಿಯದಂತೆ ನಗುವ ಕಣ್ಣಿನಿಂದ ಆಕೆಯನ್ನು ನೋಡಿದ. ನೀನು ಇಲ್ಲೇ ಏನು ಮಾಡ್ತಾ ಇದೀಯಾ ಎಂದು ಪ್ರಶ್ನಿಸಿದ ಮಧು. ಮಳೆ ಅರ್ಥಾಯ್ತು ನಿನಗೆ ಎಂದು ತಲೆ ಮೇಲಿಂದ ನೀರು ಚಿಮ್ಮಿದ ಗೀತೆ. ಆಗಾಗ ಗಾಳಿ ಬೀಸಿದಾಗ ಶೆಡ್ಡಿನ ಕದ ತಟ್ಟಿಕೊಳ್ಳುತ್ತಿತ್ತು. ದನಗಳು ಕೂಡ ಕುಳಿತಿದ್ದು ಈ ಇಬ್ಬರ ನಡುವೆ ಏನೋ ಹಾರಾಟ ನಡೆಯುತ್ತಿದ್ದಂತೆ ತೋರುತ್ತಿತ್ತು. ಹೃದಯದ ಹೊತ್ತು ಹಬ್ಬಿದಂತಿತ್ತು. ಮಧು ಗೀತೆಯ ಕೈ ಹಿಡಿದು ಆಕೆಯ ಬೆರಳನ್ನು ತನ್ನ ಬೆರಳಿನೊಳಗೆ ಹಾಕಿದ. ನಮ್ಮ ಪ್ರೀತಿಗೆ ಹಳ್ಳಿಯ ಜನರಿಗೆ ಗೊತ್ತಾದರೆ ಏನಾಗೋ ಎಂದು ಮಧು ನಿಧಾನವಾಗಿ ಕೇಳಿದ. ಗೀತೆ ನಗುತ್ತಾ, ಇಲ್ಲೇ 10 ದನಗಳ ಮುಂದೆ ಮದುವೆಯಾಗೋಣ ಬಿಡು. ಮಳೆ ತೀವ್ರವಾಗಿ ಆಲಿಂಗಿಸಿದಾಗ ಹಗುರವಾದ ಗಾಳಿಯ ಜೊತೆ ಬಾಗಿಲು ಸಂಪೂರ್ಣ ಮುಚ್ಚಿದಂತೆ ತೋರಿತು. ಮಳೆಯ ಸಿಡಿಲು ಹೊಡೆದಾಗ ಗೀತೆ ಹೆದರಿ ಮಧುವಿನ ಎದೆಯಲ್ಲಿ ತಲೆ ಹಾಕಿದಳು. ಆ ಕ್ಷಣ ಮಧು ತನ್ನ ಕೈಯಿಂದ ಗೀತೆಯ ತೋಳನ್ನು ತಡವಿ ಆಕೆಯ ಕಿವಿಗೆ ಹತ್ತಿರವಾಗಿ, ನೀನು ನನ್ನೊಂದಿಗೆ ಇರೋರೆದು ಮತ್ತೇನೂ ಬೇಡ ಎಂದು ಹೇಳಿದ. ಶೆಡ್ಡಿನ ಒಳಗೆ ಮಳೆಯ ಹನಿಗಳ ಸ್ಪಂದನೆ, ದನಗಳ ನಸುಬು ಮತ್ತು ಇಬ್ಬರ ಮಧ್ಯೆ ಹಂಚಿಕೊಂಡ ಪ್ರೀತಿ ಸದ್ದು ಮಾಡುತ್ತಿತ್ತು. ಆ ರಾತ್ರಿ ದನಗಳ ಶೆಡ್ಡು ಒಂದು ಹೊಸ ಪ್ರೇಮಕತೆಯ ಸಾಕ್ಷಿಯಾದದ್ದು. ಅದನ್ನು ಮಾತ್ರ ಮಳೆಗಾಲವೇ ನೆನಪಿಸಿಕೊಳ್ಳಬಹುದಾದ ಅಂಶ. ಆದರೆ ಆ ದಿನ ಅವರಿಬ್ಬರ ನಡುವೆ ದನಗಳ ಒಣಗಿದ ಹುಲ್ಲಿನಲ್ಲಿ 4 ಬಾರಿ ಆ ದಗದ ಮುಗಿದು ಹೋಯ್ತು ಗೆಳೆಯರೇ.